ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ನಿರಾಣಿ ಹೆಸರನ್ನ ಬಳಸಿ ಸರ್ಕಾರಕ್ಕೆ ಗುದ್ದಿದ್ದಾರೆ ಸಿದ್ದರಾಮಯ್ಯ. ಈಗ ಸಿದ್ದರಾಮಯ್ಯ ಅವರ ಆರೋಪಕ್ಕೆ ಮತ್ತೊಂದು ದಾಖಲೆ ಲಭ್ಯವಾಗ್ತಾ ಇದೆ. ಆರೋಪವನ್ನ ಮಾಡಿದಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ದಾಖಲೆಗಳನ್ನ ಇಟ್ಟುಕೊಂಡೇ ಯಾವಾಗ್ಲೂ ಕೂಡ ಸರ್ಕಾರದ ವಿರುದ್ಧ ಜರಿಯುವಂತವರು. ಈಗ ಈ ಒಂದು ಸಲಕರಣೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಉಪಕರಣಗಳನ್ನ ಯೂಸ್ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಮೇಲೆ ಸಾವಿರಾರು ಕೋಟಿಯ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಅದಾದ್ಮೇಲೆ ನಿರಾಣಿ ಹೇಳಿಕೆ ಅಸ್ತ್ರ ಕೂಡ ಸಿಕ್ಕಿತ್ತು ಸಿದ್ದರಾಮಯ್ಯನವರಿಗೆ. ನ್ಯೂಸ್ 18 ಕನ್ನಡಕ್ಕೆ ಸಿಕ್ಕಿದ ಮಹತ್ವದ ದಾಖಲೆ ಒಂದು, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಮಹತ್ವದ ದಾಖಲೆ ಇದು. ನ್ಯೂಸ್ 18 ಕನ್ನಡದಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಆದಂತಹ ಅದರ ದಾಖಲೆಯನ್ನ ತೋರಿಸ್ತೀವಿ, ಏನೇನ್ ಆಗ್ತಾ ಇದೆ ಅನ್ನೋದರ ಬಗ್ಗೆ. ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳಿಗೆ ಉಪಕರಣವನ್ನ ಖರೀದಿ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ 17 ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು, 4 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗೆ ಖರೀದಿಯನ್ನ ಮಾಡಲಾಗಿರುವಂತದ್ದು ಉಪಕರಣಗಳನ್ನ. ಕೊರೋನಾ ಉಪಕರಣ ಖರೀದಿಯಲ್ಲಿ ಅವ್ಯವಹಾರ ಆಗಿದೆಯಾ ಅನ್ನುವ ಪ್ರಶ್ನೆಯನ್ನ ಈಗಾಗಲೇ ವಿರೋಧ ಪಕ್ಷದವರು ಎತ್ತಿರುವಂತದ್ದು. ಮಾಸ್ಕ್ ಆಗಿರ್ಬೋದು, ಪಿಪಿಇ ಕಿಟ್, ಇನ್ನಿತರ ಉಪಕರಣಗಳ ಖರೀದಿಯಲ್ಲಿ 815 ಕೋಟಿ ಮೌಲ್ಯದ ಉಪಕರಣಗಳನ್ನ ಖರೀದಿ ಮಾಡಲಾಗಿರುವಂತದ್ದು. 815 ಕೋಟಿ ರೂಪಾಯಿಯನ್ನ ಕೊಟ್ಟು ಉಪಕರಣಗಳನ್ನ ಖರೀದಿ ಮಾಡಿದ್ದಾರೆ. ಉಪಕರಣ ವಸ್ತುಗಳ ಬಗ್ಗೆ ವರದಿಯನ್ನ ನೀಡಿದ್ರು ತಜ್ಞರು. ಯಾವ ರೀತಿಯಾಗಿ ಕೊಂಡ್ಕೊಳ್ಬೇಕು, ಯಾವ ರೀತಿಯಾದಂತಹ ಉಪಕರಣಗಳನ್ನ ಕೊಂಡ್ಕೊಳ್ಬೇಕು, ಎಲ್ಲಿ ಕೊಂಡ್ಕೊಳ್ಬೇಕು, ಈ ರೀತಿಯಾದಂತ ವರದಿ ಇದ್ದೇ ಇರುತ್ತೆ. ತಜ್ಞರ ವರದಿ ಶಿಫಾರಸ್ಸಿನಂತೆ ಖರೀದಿ ನಡೆದಿಲ್ಲ. ಅಲ್ಲಿ ಬೃಹತ್ ಮೊತ್ತದ ಖರೀದಿಯಲ್ಲಿ ಈಗ ಅನುಮಾನಗಳು ಕಾಡ್ತಾ ಇರುವಂತದ್ದು. ಅನುಮಾನ ವ್ಯಕ್ತಪಡಿಸಿದೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಎಚ್ ಕೆ ಪಾಟೀಲ್ ಅವರ ನೇತೃತ್ವದ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ. N95 ಮಾಸ್ಕ್ ದುಬಾರಿ ಬೆಲೆ ತೆತ್ತು ಖರೀದಿಯನ್ನ ಮಾಡಿದ್ದಾರೆ ಸರ್ಕಾರದವರು. ಇಲ್ಲಿ ಅಕ್ರಮದ ವಾಸನೆ ಕಂಡು ಬರ್ತಾ ಇದೆ ಅಂತ ಎಚ್ ಕೆ ಪಾಟೀಲ್ ಅವರು ಈ ಹಿಂದೆನೂ ಕೂಡ ಆರೋಪವನ್ನು ಮಾಡಿದ್ರು. ನ್ಯೂಸ್ 18 ಜೊತೆ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಅಷ್ಟೇ. ಈಗ ನ್ಯೂಸ್ 18 ಗೆ ಸಿಕ್ಕಿದ ಎಕ್ಸ್ಕ್ಲೂಸಿವ್ ಆದಂತ ದಾಖಲೆ ಅದು. ನೋಡ್ತಾ ಇದ್ರಲ್ಲ, ತಜ್ಞರು ಕೊಟ್ಟಿದ್ದಂತಹ ಒಂದು ವರದಿನೇ ಬೇರೆ, ಯಾವ ರೀತಿಯಾದಂತ ಖರೀದಿ ಮಾಡಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆ. ಆದ್ರೆ ಅಲ್ಲಿ ಖರೀದಿ ಆಗಿರುವಂತಹ ಒಂದು ವಿಚಾರಗಳೇ ಬೇರೆ. ಅಲ್ಲಿ ಬೃಹತ್ ಮೊತ್ತದ ಖರೀದಿಯಲ್ಲಿ ಅನುಮಾನ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ತಜ್ಞರ ವರದಿ ಶಿಫಾರಸ್ಸಿನಂತೆ ಖರೀದಿ ಅಲ್ಲಿ ಮಾಡಲಾಗಿಲ್ಲ. ಈ ಒಂದು ವಿಚಾರದ ಬಗ್ಗೆನೇ ಪಿಎಸಿ ಕಮಿಟಿ ಅಂದ್ರೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅನುಮಾನವನ್ನ ವ್ಯಕ್ತಪಡಿಸಿದ್ದಂಥದ್ದು. ಹಾಗೆ ತನಿಖೆಗೂ ಕೂಡ ಮುಂದಾಗಿದ್ರು ಅವರು. ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರು ಕೂಡ ಆಗಿರುವಂತ ಎಚ್ ಕೆ ಪಾಟೀಲ್ ಅವರು. ಆದ್ರೆ ಅದಕ್ಕೆ ಬ್ರೇಕ್ ಅನ್ನ ಹಾಕಲಾಗುತ್ತೆ. ಅದರ ದಾಖಲೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. 815,85,97,000 ಇಷ್ಟು ರೂಪಾಯಿ ಮೊತ್ತದ ಒಂದು ಉಪಕರಣಗಳನ್ನ ಖರೀದಿ ಮಾಡಲಾಗಿರುವಂಥದ್ದು. ಬಟ್ ಇದಕ್ಕೂ ಮುಂಚೆ, ಖರೀದಿ ಮಾಡುವಂತಹ ಸಂದರ್ಭಕ್ಕೂ ಮುಂಚೆ ತಜ್ಞರು ವರದಿಯನ್ನ ಕೊಟ್ಟಿದ್ರು, ಶಿಫಾರಸ್ಸನ್ನ ಮಾಡಿದ್ರು. ಉಪಕರಣಗಳು ವಸ್ತುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಎಲ್ಲಿ ಎಷ್ಟು ರೇಟಿಗೆ ಖರೀದಿಯನ್ನ ಮಾಡಬಹುದು ಅನ್ನುವ ವಿಚಾರದ ಬಗ್ಗೆ ವರದಿಯನ್ನ ಕೊಟ್ಟಿರ್ತಾರೆ, ಶಿಫಾರಸ್ಸನ್ನ ಮಾಡಿರ್ತಾರೆ. ಪ್ರತಿ ಬಾರಿನೂ ಕೂಡ ಅಷ್ಟೇ, ಈ ರೀತಿಯಾಗಿ ತಜ್ಞರ ವರದಿಯನ್ನ ಶಿಫಾರಸ್ಸನ್ನ ಪಡ್ಕೊಳ್ಳಲಾಗುತ್ತೆ ಯಾವುದೇ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ. ಅದರ ರೀತಿಯಲ್ಲೇ ಆಲ್ಮೋಸ್ಟ್ ಖರೀದಿಯನ್ನ ಮಾಡುವಂತ ಕೆಲಸ ಆಗುತ್ತೆ. ಬಟ್ ಇಲ್ಲಿ ಅದಾಗಿಲ್ಲ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಈಗ ಆಲ್ರೆಡಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಗಂಭೀರವಾದಂತಹ ಆರೋಪವನ್ನ ಸಿದ್ದರಾಮಯ್ಯನವರು ಮಾಡಿದ್ರು. ಈಗ ನಿರಾಣಿಯವರ ಅಸ್ತ್ರ ಕೂಡ ಸಿಕ್ಕಿರುವಂತದ್ದು. ಇದರ ಜೊತೆ ಜೊತೆಗೆ ಈಗ ನ್ಯೂಸ್ 18 ಗೆ ಎಕ್ಸ್ಕ್ಲೂಸಿವ್ ಆದಂತಹ ಒಂದು ದಾಖಲೆಗಳು ಕೂಡ ಲಭ್ಯವಾಗಿದೆ. ತಜ್ಞರ ವರದಿ ಶಿಫಾರಸ್ಸಿನಂತೆ ಖರೀದಿ ಮಾಡೋದನ್ನ ಬಿಟ್ಟು ಬೇರೆ ರೀತಿಯಲ್ಲಿ ಖರೀದಿ ಮಾಡಿರೋದನ್ನ ನೋಡ್ತಾ ಇದ್ರೆ ಸಾಕಷ್ಟು ಅನುಮಾನಗಳು ಮೇಲ್ನೋಟಕ್ಕೆ ಸಹಜವಾಗಿ ವ್ಯಕ್ತ ಆಗೇ ಆಗುತ್ತೆ.
ಪೃಥ್ವಿರಾಜ್ ಆರ್ನಳ್ಳಿ ನೂರಾರು ಜನರು ಸಾಯ್ತಾ ಇದ್ದಾರೆ, ಸಾವಿರಾರು ಜನರು ಬೀದಿಗೆ ಬೀಳ್ತಾರೆ. ಈ ಕೊರೋನಾದ ಅಟ್ಟಾಸದಿಂದ ಜನ ಬದುಕನ್ನ ಕಳ್ಕೊಳ್ತಿದ್ದಾರೆ, ಲಕ್ಷಾಂತರ ಜನರು ಕೆಲಸವನ್ನ ಕಳ್ಕೊಂಡಿದ್ದಾರೆ. ಆದ್ರೂ ಕೂಡ ಸಾಮಾಜಿಕ ಜವಾಬ್ದಾರಿಯನ್ನ ಮರೆತು ಮನುಷ್ಯತ್ವ ಇಲ್ಲದಂತೆ ಇಲ್ಲೂ ಕೂಡ ದುಡ್ಡು ಹೊಡಿತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇವರಿಗೆ ಯಾರು ಕೂಡ ಕ್ಷಮಿಸಲಾರರು ಮತ್ತು ಈ ರಾಜ್ಯದ ಜನ ಕೂಡ ಕ್ಷಮಿಸಲಾರರು. ಇದೊಂಥರ ನಾಚಿಕ್ಗೇಟ್ನ ಸಂಗತಿ, ತಲೆ ತಗ್ಗಿಸುವಂತ ಸಂಗತಿ, ಮತ್ತು ಎಲ್ಲ ಒಂದ್ ಕಡೆ ಇದು ಇವರಿಗೆ ಮನುಷ್ಯತ್ವ ಇಲ್ಲ ಅನ್ನೋದಕ್ಕೆ ಇದು ಸ್ಪಷ್ಟ ಸಾಕ್ಷಿ. ಯಾಕಂತ ಹೇಳಿದ್ರೆ ಜನರ ದುಡ್ಡು, ಜನರ ತೆರಿಗೆ ದುಡ್ಡನ್ನ ಒಂದು ರೋಗದ ಹೆಸರಿನಲ್ಲೂ ಕೂಡ ಅಲ್ಲೂ ಕಮಿಷನ್ ಹೊಡಿತಾರೆ, ಅಲ್ಲೂ ದಂಧೆ ಮಾಡ್ತಾರೆ, ಅಲ್ಲೂ ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬಹುಶಃ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ವಿಚಾರ. ತಾವು ಗಮನಿಸಬಹುದು, PAC ಒಂದು ತನಿಖೆಯನ್ನ ಮಾಡ್ತಿದೆ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ. ಆ ಲೆಕ್ಕಪತ್ರ ಸಮಿತಿ ತನಿಖೆ ಸಂದರ್ಭದಲ್ಲಿ ಹಲವಾರು ಅಂಶಗಳು ಬಯಲಿಗೆ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಇವರು ಭ್ರಷ್ಟಾಚಾರ ಮಾಡಿರುವಂತದ್ದು ಎಲ್ಲ ಒಂದ್ ಕಡೆ ಮೇಲ್ನೋಟಕ್ಕೆ ಸಾಬೀತಾಗುತ್ತೆ. ತಾವು ಅಲ್ಲಿ ಗಮನಿಸಬಹುದು ಆ ಒಂದು ದೃಶ್ಯಾವಳಿಯಲ್ಲಿ ಮತ್ತೆ ನಮ್ಗೆ ಸಿಕ್ಕಿರ್ತಕ್ಕಂಥ ದಾಖಲೆಗಳಲ್ಲಿ ಅವ್ರು ಹೇಳ್ತಾರೆ 815,97,00,000 ರೂಪಾಯಿ ಎಷ್ಟು ಪರ್ಚೇಸ್ ಅನ್ನ ಮಾಡಿದ್ರೆ ಅಂದ್ರೆ 17 ವೈದ್ಯಕೀಯ ವಿಜ್ಞಾನ ಕಾಲೇಜುಗಳು ಮತ್ತು 3 ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು. ಅಂದ್ರೆ ಆ ಖರೀದಿಯಲ್ಲಿ ಎಲ್ಲ ಒಂದ್ ಕಡೆ ತಜ್ಞರು ಒಂದು ಶಿಫಾರಸನ್ನು ಕೊಟ್ಟಿರ್ತಾರೆ, ನಿರ್ದೇಶನವನ್ನು ಕೊಟ್ಟಿರ್ತಾರೆ. ಆದ್ರೆ ತಜ್ಞರ ಮತ್ತು ತಾಂತ್ರಿಕ ತಜ್ಞರ ಶಿಫಾರಸಿಗೆ ಅಲ್ಲಿ ಬೆಲೆ ಕೊಡೋದಿಲ್ಲ, ಒಟ್ಟಾರೆ ಖರೀದಿಯನ್ನ ಮಾಡ್ತಾರೆ. ಅವ್ರಲ್ಲಿ ಇನ್ನೊಂದು ಹೇಳ್ತಾರೆ, N95 ಮಾಸ್ಕ್ ಸಂಬಂಧಪಟ್ಟಾಗ 10,00,000 ಮಾಸ್ಕ್ಗಳನ್ನ ಖರೀದಿ ಮಾಡ್ತಾರೆ. ಖರೀದಿ ಮಾಡೋ ಸಂದರ್ಭದಲ್ಲಿ ಇನ್ನೂ ಕಡಿಮೆ ದರದಲ್ಲಿ ಪರ್ಚೇಸ್ ಮಾಡಬೇಕು, ನೀವು ದುಬಾರಿ ಬೆಲೆ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಇದೊಂಥರ ಏನು ಉಂಡೂನೆ ಜಾಣ ಅನ್ನೋ ರೀತಿಯಲ್ಲಿ 4G ಎಕ್ಸಿಮಿಷನ್ ಇದ್ರಲ್ಲಿ ಕೊರೋನಾದ ಹೆಸರಿನಲ್ಲಿ ಬೇಕಾಬಿಟ್ಟಿ ಪರ್ಚೇಸ್ ಅನ್ನು ಮಾಡಿದ್ದಾರೆ. ಈ ಪರ್ಚೇಸ್ನ ಹಿಂದೆ ಎಲ್ಲೊಂದ್ ಕಡೆ ಹಲವಾರು ಅನುಮಾನಗಳು ವ್ಯಕ್ತವಾಗುತ್ತೆ, ವಾದಗಳು ವ್ಯಕ್ತವಾಗುತ್ತೆ, ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋ ಒಂದು ಏನು ಅನುಮಾನ ಕೂಡ ವ್ಯಕ್ತವಾಗುತ್ತೆ. ತಜ್ಞರ ವರದಿಗೆ ಶಿಫಾರಸಿಗೆ ಬೆಲೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವರೇ ಏಕಾಏಕಿ ಇವರು ಎಲ್ಲವನ್ನು ಖರೀದಿ ಮಾಡಿದ್ ನೋಡಿದ್ರೆ ಎಲ್ಲೊಂದ್ ಕಡೆ ಇಲ್ಲಿ ಬಹಳಷ್ಟು ಅನುಮಾನಗಳು ಎಡೆ ಮಾಡಿಕೊಡ್ತಿದೆ. ಎಲ್ಲೊಂದ್ ಕಡೆ ಸರ್ಕಾರ ಈ ಒಂದು ಕೊರೋನಾ ಸಂಬಂಧಪಟ್ಟ ಹಾಗೆ ಖರೀದಿ ಮಾಡಿರ್ತಕ್ಕಂಥ PPE ಕಿಟ್ ಇರ್ಬೋದು, ಮಾಸ್ಕ್ಗಳಿರ್ಬೋದು, ಇನ್ನಿತರೆ ಉಪಕರಣಗಳಿರ್ಬೋದು, ಇದರಲ್ಲೆಲ್ಲ ಒಂದ್ ಕಡೆ ಇವರು ಬಣ್ಣ ಬಯಲಾಗುವ ಸಾಧ್ಯತೆ ಕೂಡ ನಿಚ್ಚಳವಾಗಿದೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕೂಡ ದಾಖಲೆಗಳೇ ಹೇಳ್ತಿದ್ದಾವೆ. ಪೃಥ್ವಿರಾಜ್ ಸರ್, ಚಿದಾನಂದ್ ಪಟೇಲ್, ಇಲ್ಲಿ ನೋಡ್ತಾ ಇದೀವಿ ಯಾವ ಮಟ್ಟಿಗೆ ಇವರು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದಾರೆ BJP ನಾಯಕರು. ಅಂದ್ರೆ ಸಿದ್ದರಾಮಯ್ಯನವರು ಹೇಳೋದೆಲ್ಲ ಸುಳ್ಳು ಅಂತಾರೆ, ಇನ್ನೊಂದ್ ಕಡೆ ನಡಾವಳಿಯಲ್ಲಿ ನಿರಾಣಿ ಅವರ ಹೇಳಿಕೆಯನ್ನ ಕೊಟ್ಟಿದ್ದಾರೆ, 125 ಪುಟಗಳ ದಾಖಲೆ ಇದೆ, ಪೆನ್ ಡ್ರೈವ್ ಅಲ್ಲಿ ಇದೆ ಅಂತ. ನಡಾವಳಿಯಲ್ಲಿ ಇರುವಂತದ್ದು ಸುಳ್ಳು ಅಂತ ಹೇಳಕ್ ಆಗದೇ ಇಲ್ಲ, ಅದು ಸರ್ಕಾರದ ಒಂದು PAC ಕಮಿಟಿಯಲ್ಲಿ ಕೊಟ್ಟಿರುವಂತ ಹೇಳಿಕೆ. ಅವರು ಕೂಡ ಸದಸ್ಯರು, ಇಷ್ಟೆಲ್ಲ ಆಗ್ತಾ ಇದ್ರು ಅದನ್ನ ಸಮರ್ಥನೆ ಮಾಡ್ಕೊಡೆ, ಅವರೆಲ್ಲ ಹೇಳೋದೆಲ್ಲ ಸುಳ್ಳು, ತನಿಖೆಗೆ ಯಾಕೆ ಆದೇಶ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ ಇವರು? ಪೃಥ್ವಿರಾಜ್ ನೋಡಿ, ನಿನ್ನೆ CT ರವಿ ಒಂದು ಹೇಳಿಕೆ ಕೊಡ್ತಾರೆ, ನಿಮ್ಮ ಸರ್ಕಾರದಲ್ಲಿ ಹಾಸಿಗೆ ತಿಂಬ ಹಗರಣ ನಡೆದಿತ್ತು ಅಂತ. ಅಂದ್ರೆ ಈಗ ನೀವು ಕೊರೋನಾದ ಅಂತರ್ ಮಾಡ್ಬೇಕು, ಇಲ್ಲಿ ಏನಾಗಿದೆ ಆಯ್ತು ನಾವು ತನಿಖೆ ಮಾಡ್ತೀವಿ, ಆ ದಾಖಲೆಗಳು ಸಂಬಂಧಪಟ್ಟಾಗೆ ನಾವು ಚರ್ಚೆ ಮಾಡ್ತೀವಿ ಅನ್ನೋದ್ಬಿಟ್ಟು ಹಳೇದನ್ನ ಹೇಳ್ತಾರೆ. ಅಂದ್ರೆ ಒಂದು ಎಷ್ಟು ಬೇಜವಾಬ್ದಾರಿ ಹೇಳಿಕೆ ಅಂತ ಹೇಳಿದ್ರೆ, ಇವರು ಎಲ್ಲೊಂದ್ ಕಡೆ ಭ್ರಷ್ಟಾಚಾರ ಆರೋಪ ಬಂದ್ರೂ ಕೂಡ ಬೇರೆ ಯಾವ್ದೋ ಹೆಸರಲ್ಲಿ ತಳ್ಳಿ ಹಾಕುವಂತದ್ದು. ಅವರು ಹೊಡೆದಿದ್ದಾರೆ, ನಾವು ಹೊಡಿತೀವಿ ಅದ್ರಲ್ಲೇನಿದೆ ಅನ್ನೋ ರೀತಿಯಲ್ಲಿತ್ತು ಅವರ ಹೇಳಿಕೆ ನಿನ್ನೆ. ದುಡ್ಡ ಅಂತ ಹೌದೌದು ಅವರ ಹೇಳಿಕೆ ಹಂಗೆ ಅನ್ಸಿತ್ತು, ಅವರು ಹೊಡೆದಿದ್ದಾರೆ, ಅವ್ರು ಇನ್ನೇನೋ ಮಾಡಿದ್ರು, ನಾವು ಮಾಡ್ತಾ ಇದೀವಿ ಅನ್ನೋ ರೀತಿ ಅನ್ನೋ ಮುಖಾಂತರ ಎಲ್ಲ ಒಂದ್ ಕಡೆ ಅವ್ರು ತಪ್ಪು ಮಾಡಿದಾರೆ ನಾವು ತಪ್ಪು ಮಾಡ್ತಿದೀವಿ ಅಂತ ಹೇಳಿ. ಅಂದ್ರೆ ಕೊರೋನಾ ವಿಚಾರದಲ್ಲೂ ಕೂಡ ನಾವು ಏನೋ ಮಾಡಿದೀವಿ ಅನ್ನೋ ರೀತಿಯಲ್ಲಿ ಅನುಮಾನ ವ್ಯಕ್ತವಾಗುವ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ. ನಿಜವಾಗ್ಲೂ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಸಚಿವರುಗಳಿಗೆ ಇಚ್ಛಾಸಕ್ತಿ ಇದ್ರೆ, ಜನರಿಗೆ ಸಾರ್ವಜನಿಕರಿಗೆ ಪಾರದರ್ಶಕತೆ ಅನ್ನೋದು ಇದ್ರೆ, ಇವರು ಆ ದಾಖಲೆಗಳನ್ನ ಸರ್ಕಾರವೇ ಬಿಡುಗಡೆ ಮಾಡ್ಲಿ. ಅಂದ್ರೆ ನಾವು ಇಂತಿದ್ದಕ್ಕೆ ಇಂತಿಂತದ್ದು ಪರ್ಚೇಸ್ ಮಾಡಿದೀವಿ ಅನ್ನೋದನ್ನ ಸರ್ಕಾರವೇ ದಾಖಲೆ ಬಿಡುಗಡೆ ಮಾಡಿದೆ, ಇವ್ರ ಮೇಲೆ ಯಾವುದೇ ರೀತಿ ಅನುಮಾನ ಕೂಡ ವ್ಯಕ್ತವಾಗಲ್ಲ. ಆದ್ರೆ ಸರ್ಕಾರ ತಾನು ಖರೀದಿ ಮಾಡಿರ್ತಕ್ಕಂಥ ಯಾವುದೇ ದಾಖಲೆ ಬಿಡುಗಡೆ ಮಾಡುವ ಬದಲು ಹೇಗೆ ಸಿಕ್ತು ಇವರಿಗೆ ದಾಖಲೆ ಅನ್ನೋದನ್ನ ಗುಪ್ತಚರ ಇಲಾಖೆಯ ಮುಖಾಂತರ ತನಿಖೆಯನ್ನ ಮಾಡಿಸೋದಕ್ ಮುಂದಾಗ್ತಾರೆ. ಇವರಿಗೆ ಶ್ವೇತ ಪತ್ರವನ್ನ ಹೊರಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಇಷ್ಟೊಂದು ದೊಡ್ಡ ಆರೋಪ ಬರ್ತಾ ಇದೆ, ಸರ್ಕಾರ ಕಳಂಕ ಎದುರಾಗ್ತಾ ಇದೆ. ಎಸ್, ಇದೇ ಕಾರಣಕ್ಕಾಗಿ ಪೃಥ್ವಿರಾಜ್ ಈ ಹಿಂದೆ ಮಣಿವಣ್ಣರನ್ನು ಕೂಡ ಅವರ ಜಾಗದಿಂದ ಅವ್ರನ್ನ ಎತ್ತಂಗಡಿ ಮಾಡಲಾಯಿತು. ಅವರು ಕಾರ್ಮಿಕ ಇಲಾಖೆ ಒಂದಷ್ಟು ಕ್ವಶನ್ ಮಾಡಿದ್ರು, ಸರ್ಕಾರಕ್ಕೆ ಇರಿಸು ಮುರುಸಾಗಿತ್ತು. ಅಲ್ಲಿ ಕಾರ್ಮಿಕರಿಗೆ ಇಲಾಖೆ ಸಂಬಂಧಪಟ್ಟ ಕಿಟ್ಗಳನ್ನ BJP ನಾಯಕರುಗಳು ಅದನ್ನ ಬಳಸ್ಕೊಳ್ತಿದ್ರು, ಇದನ್ನ ಎಲ್ಲ ಒಂದ್ ಕಡೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದೇ ಕಾರಣಕ್ಕಾಗಿ ಅವ್ರನ್ನ ಎತ್ತಂಗಡಿ ಮಾಡಿದ್ರು. ಇದೀಗ ಒಂದಷ್ಟು ದಾಖಲೆಗಳು ಲೀಕ್ ಆಗ್ತಿರುವ ಸಂಬಂಧಪಟ್ಟ ಹಾಗೆ ಯಾವ ಅಧಿಕಾರಿಗಳು ಕೊಟ್ಟರು, ಯಾರ ಮುಖಾಂತರ ಹೋಯ್ತು ಅಂತ ಹೇಳಿ ಈಗ ತನಿಖೆಯನ್ನು ಕೂಡ ಸರ್ಕಾರ ಇಂಟರ್ನಲ್ ಹಾಗೆ ಸಂಪರ್ಕದಲ್ಲಿ. ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ, ಮೇ ಅಂತ್ಯದ ವೇಳೆ PAC ಕಡಿವಾಣವನ್ನ ಹಾಕಲಾಗುತ್ತೆ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಗೆ ಬ್ರೇಕ್ ಅನ್ನ ಹಾಕಲಾಗುತ್ತೆ, ತನಿಖೆಯನ್ನ ಮಾಡ್ತೀವಿ ಅಂತ ಮುಂದಾದಂತಹ ಸಂದರ್ಭದಲ್ಲಿ ಆಸ್ಪತ್ರೆಗಳ ಪರಿಶೀಲನೆಗೆ ಬಿದ್ದಿತ್ತು ಬ್ರೇಕ್. ಇದು ನಮ್ಮ ರಾಜ್ಯದ ವಿಧಾನಸಭೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ರೀತಿಯಾದಂತ ಒಂದು ಪ್ರಕರಣ ಆಗಿದ್ದಂತೆ. ತನಿಖೆಗೆ ಮುಂದಾದಂತಹ ಸಂದರ್ಭದಲ್ಲಿ ನೀವು ಮಾಡಬೇಡಿ ಅಂತ ಬ್ರೇಕ್ ಅನ್ನ ಹಾಕಿದಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾದ್ರೆ,
ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಗೆ ಬ್ರೇಕ್ ಅನ್ನ ಹಾಕ್ತಾರೆ, ಎಚ್ ಕೆ ಪಾಟೀಲ್ ಅವರು ಮುಂದಾಗ್ತಾರೆ, ಇಲ್ಲ ನಾವು ಈಗ ತನಿಖೆಯನ್ನ ಮಾಡಬೇಕು, ಅಕ್ರಮದ ವಾಸನೆ ಬರ್ತಾ ಇದೆ, ಅನುಮಾನ ವ್ಯಕ್ತವಾಗ್ತಾ ಇದೆ, ಮೇಲ್ನೋಟಕ್ಕೆ ನೋಡಿದ್ರೆ ಅವ್ಯವಹಾರ ನಡೆದಿರುವಂತ ಸಾಧ್ಯತೆ ದಟ್ಟವಾಗಿದೆ, ಸೊ ಹೀಗಾಗಿ ನಾವು ತನಿಖೆ ಮಾಡ್ತೀವಿ ಅಂತ ಮುಂದಾದಂತ ಸಂದರ್ಭದಲ್ಲಿ ಬೇಡ ಈ ಟೈಮ್ ಸರಿ ಇಲ್ಲ ಈಗ ನೀವು ಮಾಡಂಗಿಲ್ಲ ಅಂತ ಬ್ರೇಕ್ ಅನ್ನ ಹಾಕಲಾಗುತ್ತೆ. ಅವ್ಯವಹಾರದ ಕುರಿತು ಪರಿಶೀಲನೆಗೆ ಮುಂದಾಗಿತ್ತು ಪಿ ಎಸ್ ಸಿ ಕಮಿಟಿ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಮುಂದಾಗಿತ್ತು, ಡ್ರಗ್ಸ್ ಲಾಜಿಸ್ಟಿಕ್ ಮತ್ತು ವೇರ್ ಹೌಸಿಂಗ್ ಸೊಸೈಟಿಯ ನಡೆಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ರು ಸಮಿತಿಯವರು. ತನಿಖೆ ನಡೆಸದಂತೆ ಪಿ ಎಸ್ ಸಿಗೆ ಬಿದ್ದಿತ್ತು ಬ್ರೇಕ್ ಅಲ್ಲಿ, ನೀವು ತನಿಖೆ ಮಾಡಬೇಡಿ ಅಂತ. ಇನ್ನು ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳ. ಚಿದಾನಂದ್ ಪಟೇಲ್ ಇಲ್ಲಿ ಸರ್ಕಾರದ ನಡೆಗಳನ್ನ ಗಮನಿಸ್ತಾ ಇದ್ರೆ ಸ್ಪಷ್ಟವಾಗಿ ಒಂದ್ ಕಡೆ ಅಂತೂ ಗೊತ್ತಾಗುತ್ತೆ ಏನೋ ವಾಸನೆ ಬಂದಿದೆ ಇದರಲ್ಲಿ, ಅಕ್ರಮ ಆಗಿದ್ದಂತೂ ಸತ್ಯ ಅನ್ನುವ ರೀತಿಯಲ್ಲೇ ಕಾಣಿಸ್ತಾ ಇದೆ. ಇಷ್ಟೊಂದೆಲ್ಲ ಇವರು ಒತ್ತಡವನ್ನ ಹಾಕಿಸಿ ಇವರು ತನಿಖೆಯನ್ನು ಮಾಡುವಂತ ಸಂದರ್ಭದಲ್ಲಿ ಬ್ರೇಕ್ ಅನ್ನ ಹಾಕ್ಸಿರುವಂತದ್ದನ್ನೆಲ್ಲ ನೋಡ್ತಾ ಇದ್ರೆ ಇದು ಇತಿಹಾಸದಲ್ಲೂ ಕೂಡ ಫಸ್ಟ್ ಟೈಮ್ ಅಂತೆ. ಪ್ರಿಯಾಂಕಾ ಖರ್ಗೆ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಹಿಂದೆನೂ ಕೂಡ ಎಚ್ ಕೆ ಪಾಟೀಲ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಈ ರೀತಿಯಾದಂತ ಒತ್ತಡವನ್ನ ಹಾಕ್ಬಿಟ್ಟು ನಮ್ಗೆ ಬ್ರೇಕ್ ಹಾಕುವಂತ ಪ್ರಯತ್ನ ಮಾಡ್ತಾ ಇದಾರೆ ಅಂತ. ಖಂಡಿತವಾಗಿ ಪೃಥ್ವಿರಾಜ್, ಯಾಕಂತ ಹೇಳಿದ್ರೆ ದೆಹಲಿಯಲ್ಲಿ ಬಳಕೆ ಆಗಿದ್ದಂತಹ ವೆಂಟಿಲೇಟರ್ ಗಳನ್ನ ಕರ್ನಾಟಕ ರಾಜ್ಯಕ್ಕೆ ತರಿಸಿಕೊಳ್ಳಲಾಗಿತ್ತು, ಜೊತೆಗೆ ಮಹಾರಾಷ್ಟ್ರದ ಕಂಪನಿಯೊಂದರಿಂದ ಏನು ಕಡಿಮೆ ದರ್ಜೆ ಮತ್ತು ಪಿಪಿ ಕಿಟ್ ಗಳನ್ನ ಪರ್ಚೇಸ್ ಮಾಡಲಾಗಿತ್ತು. ಅದನ್ನ ಡಾಕ್ಟರ್ ಕೂಡ ನಮ್ಗೆ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಹೆಚ್ಚು ದರವನ್ನು ಕೊಟ್ಟು ಪರ್ಚೇಸ್ ಮಾಡಲಾಗಿತ್ತು. 225 ರೂಪಾಯಿ ಬೆಲೆ ಬಾಳುವಂತ ಪಿಪಿ ಕಿಟ್ ಗಳನ್ನ 1000 ರೂಪಾಯಿಗಳಿಗೆ ಖರೀದಿ ಮಾಡಿ ಅದು ಉಪಯೋಗಕ್ಕೆ ಬಾರದಂತ ಪಿಪಿ ಕಿಟ್ ಗಳನ್ನ ತರಿಸಿಕೊಳ್ಳಲಾಗಿತ್ತು. ಈ ಎಲ್ಲ ಸಂಬಂಧಪಟ್ಟಾಗೆ ಆಸ್ಪತ್ರೆಗಳಿಗೆ ವಿಸಿಟ್ ಕೊಟ್ಟು ತನಿಖೆ ಮಾಡ್ಲಿಕ್ಕೆ ಪಿ ಎಸ್ ಸಿ ಮುಂದಾಗಿತ್ತು. ಆದ್ರೆ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮುಖಾಂತರ ಸರ್ಕಾರ ಪರೋಕ್ಷವಾಗಿ ಈ ಒಂದು ತನಿಖೆಗೆ ಬ್ರೇಕ್ ಹಾಕಿತ್ತು. ಆ ಮುಖಾಂತರ ಯಾರು ಕೂಡ ಆಸ್ಪತ್ರೆಗೆ ಹೋಗಬಾರ್ದು, ಇದು ಎಲ್ಲೊಂದ್ ಕಡೆ ನೀವು ಆಸ್ಪತ್ರೆಗಳಿಗೆ ಹೋಗೋದ್ರಿಂದ ಈಗಾಗಲೇ ಕೊರೋನಾ ವೈರಸ್ ನಿಮಗೂ ಕೂಡ ಹರಡುತ್ತೆ ಮತ್ತೆ ಬೇರೆಯವ್ರಿಗೆ ಹರಡೋ ಸಾಧ್ಯತೆ ಇದೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಅಂದ್ರೆ ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಕಮ್ಯುನಿಟಿ ಸ್ಪ್ರೆಡ್ ಆಗಿರಲಿಲ್ಲ, ಸ್ಪ್ರೆಡಿಂಗ್ ಆಗಿರ್ಲಿಲ್ಲ, ಮತ್ತು ತನಿಖೆ ಮಾಡ್ಲಿಕ್ಕೆ ಕೂಡ ಅವರು ಕೂಡ ಎಲ್ಲಾ ರೀತಿ ಮುಂಜಾಗ್ರತೆ ವಹಿಸಿಕೊಂಡು ಹೋಗ್ಲಿಕ್ಕೆ ಸಿದ್ಧರಾಗಿದ್ರು. ಆದ್ರೆ ಸರ್ಕಾರ ವೇದಿಕೆ ಕಡಿವಾಣ ಹಾಕುವ ಮುಖಾಂತರ ಎಲ್ಲೊಂದ್ ಕಡೆ ಪಿ ಎ ಸಿಯ ಏನು ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುವ ರೀತಿಯಲ್ಲೇ ನಡ್ಕೊಂಡಿತ್ತು. ಆಗ ಬಹಳಷ್ಟು ಅನುಮಾನ ವ್ಯಕ್ತವಾಗಿತ್ತು. ಅಂದ್ರೆ ಎಲ್ಲೊಂದ್ ಕಡೆ ಸರ್ಕಾರವೇ ಪರೋಕ್ಷವಾಗಿ ತನಿಖೆಗೆ ಹೊರಟಿದಂತ ಪಿ ಎಸ್ ಸಿಗೆ ಕಡಿವಾಣ ಹಾಕುವ ಮುಖಾಂತರ ಈ ಹಗರಣದಿಂದ ಬಚಾವಾಗುವ ಪ್ರಯತ್ನವನ್ನು ಮಾಡಿತ್ತು. ಇದೀಗ ಸರ್ಕಾರ ಈಗ ಪಿ ಎಸ್ ಸಿ ವಿಧಾನಸೌಧದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಸಭೆಯನ್ನು ಕೂಡ ಕರೆದೇ, ಇತ್ತೀಚೆಗಷ್ಟೇ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಸಭೆಯನ್ನು ನಡೆಸಿತು. ಆ ಸಭೆಯಲ್ಲಿ ಎರಡೂ ಇಲಾಖೆ ಅಧಿಕಾರಿಗಳಿಗೆ ಕೇಳಿತ್ತು ಮತ್ತು ಹಲವಾರು ಪ್ರಶ್ನೆಗಳನ್ನು ಮಾಡಿದಾಗ ಅನುಮಾನ ರೀತಿಯಲ್ಲಿ ವ್ಯಕ್ತಪಡಿಸಲಾಗಿತ್ತು. ಚಿದಾನ್ ಪಟೇಲ್ ಯಾವ ರೀತಿಯಾಗಿ ತನಿಖೆ ಮುಂದಾಗ್ತಾರೆ, ಇದನ್ನು ಇನ್ನೂ ಕೂಡ ಸಮರ್ಥನೆ ಮಾಡಿಕೊಂಡೇ ಹೋಗ್ತಾರೆ ಅಥವಾ ತನಿಖೆಗೆ ಆದೇಶವನ್ನ ಮಾಡಿಬಿಟ್ಟು ಏನು ಸತ್ಯಾನುಸತ್ಯತೆ ಅನ್ನೋದನ್ನ ಜನರ ಮುಂದಿಡುತ್ತಾ ಈ ರಾಜ್ಯ ಸರ್ಕಾರ ಅನ್ನೋದನ್ನ ಕಾದ್ ನೋಡೋಣ. ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಕೇಸ್ಗಳು ಹೆಚ್ಚಳವಾಗ್ತಾ ಇದೆ, ಕೊರೋನಾ ಕಂಟ್ರೋಲ್ಗೆ ಮತ್ತೆ ಲಾಕ್ಡೌನ್ ಮಾಡಲಾಗುತ್ತಾ ಅನ್ನುವ ಪ್ರಶ್ನೆ ಈಗ ಇರುವಂತದ್ದು. ಭಾನುವಾರದ ಜೊತೆಗೆ ಶನಿವಾರವೂ ಕೂಡ ಲಾಕ್ಡೌನ್ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಲಿದೆ. ರಾಜ್ಯದಾದ್ಯಂತ ವೀಕೆಂಡ್ ಲಾಕ್ಡೌನ್ ಫಿಕ್ಸ್ ಅನ್ನುವ ಪ್ರಶ್ನೆಗೆ ಇವತ್ತು ಉತ್ತರ ಸಿಗುತ್ತೆ. ಭಾನುವಾರ ಕಂಪ್ಲೀಟ್ ಲಾಕ್ಡೌನ್ ಇದೆ, ನಿಮಗೂ ಕೂಡ ಗೊತ್ತಿದೆ ಪ್ರತಿ ಭಾನುವಾರ ಇನ್ನು ಮುಂದೆ ಲಾಕ್ಡೌನ್ ಇರುವಂತದ್ದು. ಕಳೆದ ಭಾನುವಾರ ಲಾಕ್ಡೌನ್ ಆಗಿತ್ತು, ಅದೇ ರೀತಿಯಾಗಿ ಶನಿವಾರವೂ ಕೂಡ ಲಾಕ್ಡೌನ್ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಇಂಗಿತವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇತ್ತು. ಇವತ್ತು ಅದೇ ಒಂದು ವಿಚಾರ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗುತ್ತೆ. ಇಂದು ಬೆಳಗ್ಗೆ 11 ಗಂಟೆಗೆ ಕ್ಯಾಬಿನೆಟ್ ಸಭೆ ಇದೆ, ಸಂಪುಟ ಸಹೋದ್ಯೋಗಿಗಳ ಜೊತೆ ಸಿಎಂ ಚರ್ಚೆಯನ್ನ ಮಾಡಲಿದ್ದಾರೆ. ಚರ್ಚೆಯ ಬಳಿಕ ನಾಳೆ ಸಿಎಂ ನೇತೃತ್ವದಲ್ಲಿ ಮತ್ತೊಂದು ಸಭೆ ಇದೆ. ಮತ್ತೊಂದು ಸಭೆ ಯಾರ ಜೊತೆ ಅಂದ್ರೆ ಅದು ಬೆಂಗಳೂರಿನ ಜನಪ್ರತಿನಿಧಿಗಳ ಜೊತೆ ಅರಮನೆ ಮೈದಾನದಲ್ಲಿ ಸಭೆಯನ್ನ ನಡೆಸಲಿದ್ದಾರೆ ಮುಖ್ಯಮಂತ್ರಿಗಳು. ಬೆಂಗಳೂರಿನ ಜನಪ್ರತಿನಿಧಿಗಳು ಅಂದ್ರೆ ಅಲ್ಲಿ ಎಲ್ಲರೂ ಕೂಡ ಬರ್ತಾರೆ, ಸಚಿವರು, ಶಾಸಕರು, ಸಂಸದರು, ಕಾರ್ಪೊರೇಟರ್ಗಳು ಇವರೆಲ್ಲರೂ ಕೂಡ ಬರ್ತಾರೆ. ಅವರ ಒಂದು ಸಭೆಯಲ್ಲಿ ಏನ್ ಮಾಡೋಣ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ ಬೆಂಗಳೂರಿನ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನ ಪಡೆದುಕೊಳ್ಳಲಿದ್ದಾರೆ. ಮೊದಲ ಬಾರಿಗೆ ಮುಖ್ಯಮಂತ್ರಿಗಳು ಕಾರ್ಪೊರೇಟರ್ಗಳ ಜೊತೆಗೆ ಸಭೆಯನ್ನು ಮಾಡ್ತಾ ಇರುವಂತದ್ದು ಇಲ್ಲಿ ಪ್ರಮುಖವಾಗಿ ಏನಪ್ಪ ಕಾರಣ ಅಂದ್ರೆ
ಯಾವ ವಾರ್ಡ್ಗಳಲ್ಲಿ ಹೇಗಿದೆ ಕೊರೋನಾ, ಯಾವ ರೀತಿಯಾದಂತ ಲೆಕ್ಕಾಚಾರ ಇರುವಂತದ್ದು, ಏನ್ ಮಾಡಬೇಕು ನಿಯಂತ್ರಣವನ್ನ ಮಾಡುವಂತ ನಿಟ್ಟಿನಲ್ಲಿ, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನೀವೆಷ್ಟು ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕು, ಯಾವ ರೀತಿಯಾದಂತ ಒಂದು ಸಹಕಾರವನ್ನ ನೀಡಬೇಕಾಗಿದೆ. ನಾವು ಸಾರ್ವಜನಿಕರಿಗೆ ವೀಕೆಂಡ್ ಲಾಕ್ಡೌನ್ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕಾರ್ಪೊರೇಟರ್ಗಳನ್ನ ಒಂದು ಸಭೆಗೆ ಕರೆದು ಅಭಿಪ್ರಾಯವನ್ನ ಪಡೆಯಲಿದ್ದಾರೆ. ಯಾಕೆಂದ್ರೆ ಕಾರ್ಪೊರೇಟರ್ಗಳು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದಾರೆ, ಯಾಕೆ ನಮ್ಮ ಸಭೆಯನ್ನು ಕೂಡ ಕರಿಬಹುದಿತ್ತಲ್ಲ ಮುಖ್ಯಮಂತ್ರಿಗಳು ಅಂತ ಸಾಕಷ್ಟು ಜನ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸೊ ಹೀಗಾಗಿ ನಾಳೆ ಯಡಿಯೂರಪ್ಪನವರು ಕಾರ್ಪೊರೇಟರ್ಗಳ ಜೊತೆನೂ ಕೂಡ ಸಭೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಪ್ರಮುಖವಾಗಿದೆ ಸಚಿವ ಸಂಪುಟ ಸಭೆಯನ್ನ ಕರೆದಿರುವಂತ ವಿಚಾರದಲ್ಲಿ, ಅಂದ್ರೆ ವೀಕೆಂಡ್ ಲಾಕ್ಡೌನ್ ಮಾಡ್ಬೇಕಾ ಬೇಡವಾ ಅನ್ನುವ ವಿಚಾರನೇ ಪ್ರಮುಖವಾಗಿ ಚರ್ಚೆ ಆಗುತ್ತೆ. ಮಹಾಮಾರಿಗೆ ಯಾವಾಗ ಚಿಕಿತ್ಸೆ ಸಿಗುತ್ತೆ, ವ್ಯಾಕ್ಸಿನ್ ಸಿಗುತ್ತೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಆದ್ರೆ ಇದುವರೆಗೂ ಸಿಗ್ತಾ ಇಲ್ಲ. ಕೊರೋನಾ ಮಾರಿಗೆ ಚಿಕಿತ್ಸೆ ಸಿಗುತ್ತಾ ಇಲ್ವಾ, ಲಸಿಕೆ ಪತ್ತೆಯಾದ್ರೂ ಸದ್ಯಕ್ಕೆ ಬಳಕೆ ಡೌಟ್ ಅಂತ ಹೇಳಲಾಗ್ತಾ ಇರುವಂತದ್ದು. ಅನುಮೋದನೆ ಸಿಕ್ಕರೂ ಕೂಡ ಮೂರು ಹಂತದಲ್ಲಿ ಪ್ರಯೋಗವನ್ನ ಮಾಡಬೇಕಾಗತ್ತೆ. ಲಸಿಕೆ ಸಿಕ್ಕಂತ ಸಂದರ್ಭದಲ್ಲಿ ಸುಮ್ಸುಮ್ನೆ ಬೇಕಾಬಿಟ್ಟಿಯಾಗಿ ಕೊಡ್ಲಿಕ್ಕೆ ಆಗೋದಿಲ್ಲ. ಮೂರು ಹಂತದಲ್ಲಿ ಪ್ರಯೋಗವನ್ನ ಮಾಡ್ತಾರೆ. ಅದು ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ಅಡ್ಡ ಪರಿಣಾಮಗಳ ಅಧ್ಯಯನದ ಬಳಿಕ ಬಳಕೆಗೆ ಅಲ್ಲಿ ಓಕೆ ಅಂತ ಹೇಳಲಾಗುತ್ತೆ, ಗ್ರೀನ್ ಸಿಗ್ನಲ್ ಅನ್ನ ಕೊಡಲಾಗುವಂಥದ್ದು. ಪ್ರಯೋಗಕ್ಕೆ ಕನಿಷ್ಠ 6 ತಿಂಗಳಿಂದ 1 ವರ್ಷ ಬೇಕಾಗಬಹುದು ಯಾವುದೇ ಒಂದು ವ್ಯಾಕ್ಸಿನ್ ಅನ್ನ ಕಂಡುಹಿಡಿಯುವಂತ ಸಂದರ್ಭದಲ್ಲಿ. ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಲಸಿಕೆ ಸಿಗೋದಿಲ್ಲ, ಅಂದ್ರೆ ಅಷ್ಟು ಬೇಗ ತುರ್ತಾಗಿ ಈಗ ಲಸಿಕೆ ಸಿಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ತಜ್ಞರು ಹೇಳಿರುವಂತದ್ದು ಈ ಒಂದು ವಿಚಾರದ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಎಚ್ ಐ ವಿ ಸೋಂಕಿಗೂ ಲಸಿಕೆ ಪತ್ತೆ ಕಾರ್ಯ ನಡೀತಾ ಇದೆ. 25 ವರ್ಷ ಆದ್ರೂ ಕೂಡ ಲಸಿಕೆ ಪತ್ತೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಎಚ್ ಐ ವಿಗೆ. ಯಾವಾಗಲೂ ವೈರಲ್ ಸೋಂಕಿಗೆ ಲಸಿಕೆಯನ್ನ ಪತ್ತೆ ಮಾಡುವಂತದ್ದು ಕಷ್ಟ ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆಕಾಶ್ ಆಸ್ಪತ್ರೆಯ ತಜ್ಞ ವೈದ್ಯರಾಗಿರುವಂತ ಸುನಿಲ್ ಕುಮಾರ್ ಅವರೇ ಮಾಹಿತಿಯನ್ನ ನೀಡಿದ್ದಾರೆ. ನಮ್ಮ ದೇಶದ ಮೊದಲ ವ್ಯಾಕ್ಸಿನ್ ಭಾರತ್ ಬಯೋಟೆಕ್ ಅನ್ನ ಏನೋ ಒಂದು ಕಂಪನಿ ಕೋವ್ಯಾಕ್ಸಿನ್ ಅಂತ ಮಾಡ್ತಾ ಇದಾರೆ, ಅದಕ್ಕೆ ಅನುಮೋದನೆ ದೊರೆತಿದೆ. ಬಟ್ ಯಾವುದೇ ಒಂದು ವ್ಯಾಕ್ಸಿನ್ ಅನುಮೋದನೆ ದೊರೆತ ತಕ್ಷಣ ನಮಗೆ ವ್ಯಾಕ್ಸಿನ್ ದೊರೀತು ಅಂತ ಅರ್ಥ ಅಲ್ಲ. ವ್ಯಾಕ್ಸಿನ್ ಅಲ್ಲಿ ಫೇಸ್ 1, ಫೇಸ್ 2, ಫೇಸ್ 3 ಅಂತ ಹಿಂಗೆ ವಿಧವಾದ ಹಂತದ ಟ್ರಯಲ್ಸ್ ಇರುತ್ತೆ. ಸೊ ನಾವು ಇದು ಫೇಸ್ 1, ಫೇಸ್ 2 ಟ್ರಯಲ್ಸ್ ಗೆ ಅನುಮೋದನೆ ದೊರೆತಿರೋದ್ರಿಂದ ಇದನ್ನ ಫಸ್ಟ್ ಕಮ್ಮಿ ಮನುಷ್ಯರ ಮೇಲೆ, ಅಂದ್ರೆ ಕಮ್ಮಿ ಜನಸಂಖ್ಯೆ ಇರುವಂತ ಮನುಷ್ಯರ ಮೇಲೆ ಅದನ್ನ ಪ್ರಯೋಗ ಮಾಡ್ತಾರೆ. ಲಾರ್ಜರ್ ಟ್ರಯಲ್ಸ್ ಅಂತ ಹೇಳ್ತೀವಿ, ಜಾಸ್ತಿ ಜನಗಳ ಮೇಲೆ ಇದನ್ನ ಪ್ರಯೋಗ ಮಾಡ್ತಾರೆ ಇದು ಎರಡನೇ ಹಂತದಲ್ಲಿ. ಸೊ ಪ್ರಯೋಗ ಮಾಡಾದ್ಮೇಲೆ ಪ್ರತಿಯೊಂದು ವ್ಯಾಕ್ಸಿನ್ ಗೆ ಸೇಫ್ಟಿ ಮತ್ತೆ ಎಫಿಕಸಿ ಅಂತ ನಾವೇನ್ ಹೇಳ್ತೀವಿ ಅದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೇಫ್ಟಿ ಅಂದ್ರೆ ಎಷ್ಟು ಸೇಫ್ ಇರುತ್ತೆ ವ್ಯಾಕ್ಸಿನ್, ಇದರಿಂದ ಸೈಡ್ ಎಫೆಕ್ಟ್ಸ್ ಏನಿರುತ್ತೆ, ಅಡ್ಡ ಪರಿಣಾಮಗಳು ಏನಾಗುತ್ತೆ. ಒಂದ್ಸಲ ನಾವು ಈ ವ್ಯಾಕ್ಸಿನ್ ಕೊಟ್ಟ ಮೇಲೆ ಅವ್ರಿಗೆ ಅವ್ರ ದೇಹದ ಒಳಗಡೆ ಯಾವ ತರ ಇದು ಕೆಲಸ ಮಾಡುತ್ತೆ, ಮತ್ತೆ ಬೇರೆ ಸೈಡ್ ಎಫೆಕ್ಟ್ಸ್ ಹಾರ್ಟ್, ಲಿವರ್, ಲಂಗ್, ಬೇರೆ ಯಾವುದೇ ಇದಕ್ಕಿರ್ಬೋದು, ಏನಾದ್ರೂ ಈ ವ್ಯಾಕ್ಸಿನ್ ಇಂದ ತೊಂದರೆ ಆಗುತ್ತಾ. ಸೊ ಅಂತರದ ಸಮಯದಲ್ಲಿ ಕೂಡ ಇದು ವ್ಯಾಕ್ಸಿನ್ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಎರಡನೇದು, ಇದು ತೊಂದರೆ ಆಗ್ಲಿಲ್ಲ ಅಂದ್ರೆ ಎರಡನೇ ಪಾಯಿಂಟ್ ಎಷ್ಟು ಎಫೆಕ್ಟಿವ್ ಇದೆ ಅಂತ, ಅಂದ್ರೆ ಒಂದು 100 ಜನ ವ್ಯಾಕ್ಸಿನ್ ಕೊಟ್ರೆ ಎಷ್ಟು ಜನಕ್ಕೆ ಇದು ಎಫೆಕ್ಟಿವ್ ಇರುತ್ತೆ ವ್ಯಾಕ್ಸಿನ್, ಅಂದ್ರೆ ಈ ರೋಗ ಬರದಂಗೆ ತಡೆಗಟ್ಟಬಹುದು 100 ಜನಕ್ಕೆ ಕೊಟ್ರೆ, ಅದಕ್ಕೆ ನಾವು ಎಫಿಕಸಿ ಅಂತ ಮಾತಾಡ್ತೀವಿ. ಸೊ ಅದು ಒಂದು ಸಾಧಾರಣವಾಗಿ 70-90% ಎಫಿಕಸಿ ಇರಬೇಕು ಅಂತ ನಾವು ಹೇಳ್ತೀವಿ. ಸೊ ಪ್ರತಿಯೊಂದು ವ್ಯಾಕ್ಸಿನ್ ಕೂಡ ಈ ಮನುಷ್ಯರ ಮೇಲೆ ಪ್ರಯೋಗ ಮಾಡಾದ್ಮೇಲೆ ಒಂದು ಸೇಫ್ಟಿ ಎಷ್ಟಿರುತ್ತೆ, ಎಷ್ಟು ಎಫಿಕಸಿ ಎಷ್ಟಿರುತ್ತೆ ಅಂತ ನೋಡಿ ಅದ್ರ ಮೇಲೆ ಮುಂದಿನ ಇದ್ರ ಬಗ್ಗೆ ಮುಂದೆ ಸರ್ಕಾರದವ್ರ ಗಮನ ಕ್ರಮ ಕೈಗೊಳ್ತಾರೆ. ಇದನ್ನ ಮನುಷ್ಯರ ಮೇಲೆ ಕೊಡ್ಲಿಕ್ಕೆ ಬೇಡ ಅಂತ ಫೈನಲ್ ಅನ್ನ. ಯಾವುದೇ ಒಂದು ವ್ಯಾಕ್ಸಿನ್ ಮಾರ್ಕೆಟ್ಗೆ ಬರಬೇಕು ಅಥವಾ ಮಾರ್ಕೆಟಿಗೆ ಬರಬೇಕು ಅಂದ್ರೆ ಇದು ಒಂದು ಸಾಮಾನ್ಯವಾಗಿ 2-3 ವರ್ಷ ಆಗ್ಬಹುದು, ಸಮಟೈಮ್ಸ್ ಲಾರ್ಜರ್ ಟೈಮ್ 3-5 ವರ್ಷ ಕೂಡ ಆಗ್ಬಹುದು. ಬಟ್ ಈ ವ್ಯಾಕ್ಸಿನ್ ನನ್ನ ಪ್ರಕಾರ ಹೊಸ ಕಾಯಿಲೆ ಇರೋದ್ರಿಂದ ಆಕ್ಸಿಲರೇಟೆಡ್ ಟ್ರಯಲ್ಸ್ ಅಂತ ಮಾಡ್ತಾರೆ, ಅಂದ್ರೆ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದನ್ನ ಇದ್ರ ಬಗ್ಗೆ ಒಂದು ಮನುಷ್ಯರ ಮೇಲೆ ಪ್ರಯೋಗ ಮಾಡಿಬಿಟ್ಟು ಅದರ ಎಫೆಕ್ಟ್ ನೋಡಿ ಆಮೇಲೆ ಅದ್ರ ಬಗ್ಗೆ ಒಂದು ನಿರ್ಣಯ ಕೈಗೊಳ್ಳುತ್ತಾರೆ. ನನ್ನ ಪ್ರಕಾರ ಇದಕ್ಕೆ ಕಮ್ಮಿ ಅಂದ್ರು 6-8 ತಿಂಗಳು ಆಗಬಹುದು ಅಥವಾ 1 ವರ್ಷನೂ ಆಗಬಹುದು. ಇದು ಏನು ಇದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ವ್ಯಾಕ್ಸಿನ್ ನಾವು ಮನುಷ್ಯರಿಗೆ ಕೊಟ್ಟು ಕೋವಿಡ್ನ ನಿಯಂತ್ರಣ ಮಾಡಬೇಕು ಅಂತ. ಬಟ್ ಖಂಡಿತವಾಗ್ಲಿ ಇದೊಂದು ಆಶಾದಾಯಕ ಬೆಳವಣಿಗೆ. ಕೆಲವೊಂದು ಕಾಯಿಲೆಗಳಿಗೆ ವರ್ಷಾನುಗಟ್ಟಲೆ ಆದರೂ ಕೂಡ ಬಂದಿಲ್ಲ. ನಾನು ಹಿಂದೆ ಭಾರತ ಸರ್ಕಾರಕ್ಕೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಎಚ್ ಐ ವಿಲಿ ಇದ್ದೆ. ಆ ಎಚ್ ಐ ವಿ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಬರ್ತಿದ್ದು ನನಗೆ ವ್ಯಾಕ್ಸಿನ್ ಮೇಲೆ. ಇವತ್ತೊಂದು ವ್ಯಾಕ್ಸಿನ್ ಬಂತು, ಮುಂದಿನ ವಾರದಲ್ಲಿ ಒಂದು ಬಂತು, ಆ ದೇಶದಲ್ಲಿ ಕಂಡುಹಿಡಿದ್ರು, ಈ ದೇಶದಲ್ಲಿ ಕಂಡುಹಿಡಿದ್ರು ಅಂತ. ಬಟ್ ಇದುವರೆಗೂ ಎಚ್ ಐ ವಿಗೆ ನಾವೇನು ಯಾವುದೂ ಕೂಡ ಒಂದು ವೈರಲ್ ಡಿಸೀಸ್, ಅದಕ್ಕೆ ವ್ಯಾಕ್ಸಿನ್ ಬಂದಿಲ್ಲ.
ಆ ಎಚ್ ಐ ವಿ ಕಾಯಿಲೆ ಬಂದು ಈಗ ಒಂದು 25 ವರ್ಷ ಆದರೂ ಕೂಡ ಅದರದ್ದು ಯಾವುದೇ ತರವಾದ ಲಸಿಕೆ ನಮಗೆ ಸಿಕ್ಕಿಲ್ಲ. ಬಟ್ ಕೊರೋನಾ ಕೂಡ ನಾವು ಇದೇ ಥರ ಅಂತ ಹೇಳಿಕ್ಕೆ ಬರೋಲ್ಲ, ಸಿಗ್ಬೋದಾಗಿದೆ. ಯಾಕಂದರೆ ವೈರಲ್ ವ್ಯಾಕ್ಸಿನ್ ಆಲ್ವೇಸ್ ಯಾವಾಗಲೂ ಚಾಲೆಂಜಸ್ ಇರುತ್ತೆ. ಚಾಲೆಂಜಸ್ ಅಂದರೆ ಬೇಸಿಕಲಿ ಒಂದು ವ್ಯಾಕ್ಸಿನ್ ಕೊಡಬೇಕಾದ್ರೆ ನಾವು ಮ್ಯೂಟೇಷನ್ ಅಂತ ಏನೇನು ಹೇಳ್ತೀವಿ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ವೈರಸ್ ದೇಹದೊಳಗೆ ಎಂಟ್ರಿ ಆದ ತಕ್ಷಣ ಅದು ಸ್ವರೂಪನ ಸ್ವಲ್ಪ ಬದಲಾವಣೆ ಮಾಡುತ್ತೆ, ಅದಕ್ಕೆ ಮ್ಯೂಟೇಷನ್ಸ್ ಅಂತೀವಿ. ನಾವು ಆ ವ್ಯಾಕ್ಸಿನ್ ಕೊಟ್ಟಿರೋದು ಆ ಮ್ಯೂಟೇಷನ್ ಮೇಲೆ ಆ್ಯಕ್ಟ್ ಮಾಡಬೇಕಾಗುತ್ತೆ, ಅದು ಸಾಮಾನ್ಯ ವಿಷಯ ಅಲ್ಲ. ಎರಡನೇದು ವೈರಸ್ ರಿಪ್ಲಿಕೇಶನ್ ಅಂತೀವಿ, ಅಂದರೆ ಒಂದ್ಸಲ ದೇಹದೊಳಗೆ ಬಾಡಿ ವೈರಸ್ ಎಂಟ್ರ್ ಆದರೆ ಅದು ವೈರಸ್ ಪ್ರಮಾಣ ಜಾಸ್ತಿ ಹೊಂದ್ಕೋತೆ ಆಗುತ್ತೆ. ಒಂದು ವೈರಸ್ಸಿಂದ 10 ಆಗುತ್ತೆ, 100, 100 ಕೆಲವು ಟೈಮ್ 1000 ಗಟ್ಟಲೆ ಆಗ್ಬೋದು. ಸೊ ಈ ಥರ ಇದ್ದಾಗ ರಿಪ್ಲಿಕೇಶನ್ಸ್ ಮೇಲೆ ಆ್ಯಕ್ಟ್ ಮಾಡೋದು ಅದು ಇದು ಏನಿರುತ್ತೆ ಅದು ಕೂಡ ನಾಟ್ ಈಸಿ. ಸೊ ನಾವು ಕೊಟ್ಟಿರೋ ವ್ಯಾಕ್ಸಿನ್ನು ಎಫೆಕ್ಟಿವ್ ಆಗಿ ಇರುತ್ತಾ ಇಲ್ಲ ಅಂತ ಗೊತ್ತಾಗೋದಕ್ಕೆ ಇವು ಮ್ಯೂಟೇಷನ್ಸ್ ಮತ್ತು ರಿಪ್ಲಿಕೇಶನ್ಸ್ ಅದೆಲ್ಲ ಭಾಳ ಇಂಪಾರ್ಟೆಂಟ್ ವಿಷಯ. ನೋಡಿದ್ರಲ್ಲ ತಜ್ಞ ವೈದ್ಯರು ಏನು ಹೇಳ್ತಾ ಇದ್ದಾರೆ ಅಂತ, ಅಪಾಯ ಮತ್ತೆ ಆಘಾತ ಅನ್ನೋದಲ್ಲ ಅಥವಾ ಆತಂಕ ಪಡಬೇಕು ಅನ್ನೋದಲ್ಲ, ಎಚ್ಚರಿಕೆಯಿಂದ ಇರಿ ಅನ್ನೋದು. ನಮ್ಮ ಮುಂದೆ ಇದಾವೆ 3 ವ್ಯಾಕ್ಸಿನ್ ಇದಾವೆ, ಸಾಮಾಜಿಕ ಅಂತರ, ಸ್ಯಾನಿಟೈಸರು, ಹಾಗೆ ನಾವು ಮಾಸ್ಕ್ ಅನ್ನ ಬಳಸುವಂಥದ್ದು, ಇದೆಲ್ಲರೂ ಕೂಡ ಕಾಪಾಡ್ಕೊಳ್ಳಿ. ಇವಿಷ್ಟು ಇವರಿಗಿನ ಸುದ್ದಿ. ನೋಡ್ತಾರೆ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.